ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಜೀವನದಲ್ಲಿ ಸುಖವಾಗಿರಿ ಅಂತ ಆಶಿಸ್ತೀನಿ. ಸಂಕ್ರಾಂತಿ ಹಬ್ಬಕ್ಕೆ ಕುಡ್ಲ ಫಾಲ್ಸಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು ಮತ್ತು ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಅವ್ರದ್ದೇ ಆಟೋ ಇತ್ತು, ತೊಗೊಂಡು ಹೋಗ್ತಾ ಇದ್ದೀವಿ. ಉಡುಪಿಯಿಂದ ಒಂದು 50 ಕಿಲೋಮೀಟರ್ಸ್ ಆಗ್ತದೆ. ಇಲ್ಲಿ ಇದು ಪ್ಲೇಸ್ ಚೆನ್ನಾಗಿದೆ. ಇದು ಹೋಮ್ ಸ್ಟೇ ಇದೆ ಇಲ್ಲಿ. ಬಟ್ ಇಲ್ಲಿ ಹೋಗಲಿಲ್ಲ, ಸುಮ್ಮನೆ ಪ್ಲೇಸ್ ಚೆನ್ನಾಗಿದೆ ಅಂತ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೀವಿ. ನೀವು ಯಾವ ಪ್ಲೇಸಿಗೆ ಹೋಗಿದ್ರಿ ಅಂತ ಕಮೆಂಟ್ ಮಾಡಿ. ನೀರಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗ್ತದೆ. ಬಟ್ ತುಂಬ ಕೇರ್ಫುಲ್ಲಾಗಿ ಆಟ ಆಡಿ ನೀರಲ್ಲಿ. ಅಂತೂ ಇಂತೂ ರೀಚ್ ಆದ್ವಿ. ಇಲ್ಲಿ ಟಿಕೆಟ್ ತೊಗೋಬೇಕು ಅಲ್ಲಿ ಫಾಲ್ಸಿಗೆ ಹೋಗಲಿಕ್ಕೆ. ದೊಡ್ಡವರಿಗೆ 100 ರುಪೀಸ್ ತೊಗೊಳ್ತಾರೆ ಮತ್ತು ಚಿಕ್ಕವರಿಗೆ 50 ರುಪೀಸ್ ತೊಗೊಳ್ತಾರೆ. ಅಂತೂ ಇಂತೂ ಸ್ಟಾರ್ಟ್ ಮಾಡಿದ್ವಿ ಹೋಗಲಿಕ್ಕೆ. 2 ಕಿಲೋಮೀಟ್ರ್ ಇದೆ ಅಂತೆ. ಹೋಗ್ತಾ ಇದ್ದೀವಿ. ಟ್ರಕ್ಕಿಂಗ್ ಹೋಗ್ತಾ ಇದ್ದೀವಿ ಅಂತ ಫೀಲ್ ಆಗ್ತಾ ಇತ್ತು. ತುಂಬ ಕಾಲು ನೋವು ಬರ್ತಾ ಇತ್ತು. ಇಲ್ಲಿ ಹೋಗಲಿಕ್ಕೆ ಆಗ್ತಾನೇ ಇರಲಿಲ್ಲ. ಇಲ್ಲಿ ತುಂಬ ಜನ ಇಲ್ಲ, ಕಮ್ಮಿ ಜನ ಇದ್ದಾರೆ. ಪಾಪ ಅವಳು 2 ಕಿಲೋಮೀಟರ್ ಸಹ ನಡ್ಕೊಂಡೇ ಬಂದಿದ್ದೆ, ಎತ್ಕೊತಾನೆ ಹೇಳಿಲ್ಲ ಅವಳು. ಫುಲ್ ಖುಷಿಯಾಗಿದ್ದಾಳೆ. ಅಂತಿಂತ ಮೇಲೆ ಹೋಗ್ತಾ ಇದ್ದೀವಿ. ಅಷ್ಟೊಂದು ಜನ ಇಲ್ಲ ಅನಿಸ್ತದೆ ಅಲ್ಲಿ. ಅವಳು ಎಲ್ಲೇ ಹೋದರೂ ಅವಳಿಗೆ ಫ್ರೆಂಡ್ಸ್ ಸಿಗ್ತಾರೆ. ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಈ ಪ್ಲೇಸು. ಫಾಲ್ಸ್ ನೋಡಿದ ತಕ್ಷಣ ಎಲ್ಲ ನೋವು ಸುಸ್ತು ಎಲ್ಲ ಮರ್ತೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಅವಳು ಅಳ್ತಾ ಇದ್ದಾಳೆ ನೀರಲ್ಲಿ ಹೋಗಲಿಕ್ಕೆ. ತುಂಬ ಕೋಲ್ಡ್ ಇದೆ ನೀರು. ಚೆನ್ನಾಗಿದೆ ಪ್ಲೇಸ್. ಅಷ್ಟೊಂದು ಜನ ಇಲ್ಲ ಇಲ್ಲಿ. ಒಂದ್ಸರಿ ವಿಸಿಟ್ ಮಾಡಿ, ಚೆನ್ನಾಗಿದೆ ಪ್ಲೇಸ್. ಸುತ್ತ ಗಿಡ, ಮಿಡ್ಲಲ್ಲಿ ನೀರು ಹರಿತಾ ಇದೆ. ತುಂಬ ಚೆನ್ನಾಗಿ. ಅವಳು ಹೇಗೆ ಆಟ ಆಡ್ತಿದ್ದಾಳೆ ಅಂತ. ಅವಳಿಗೆ ಫುಲ್ ಕೋಲ್ಡ್ ಆಗಿಬಿಟ್ಟಿದ್ದು, ನಡುತ್ತಾ ಇದ್ದಾಳೆ. ಅಂತಿಂತ ಮುಗಿಸ್ಕೊಂಡು ಬರ್ತಾ ಇದ್ವಿ ರಿಟರ್ನ್. ಹೋಗುವಾಗ ತುಂಬ ಕಷ್ಟ ಆಗಿತ್ತು, ಬಟ್ ಬರುವಾಗ ಸುಸ್ತು ಇದೇನು ಅನಿಸ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಬಟ್ ಬೇಗ ಬಂದ್ವಿ, ಕೆಳಗಡೆ ಬೇಗ ಬಂದ್ವಿ ಅಂತ ಅನ್ನಿಸ್ತು. ಅಮ್ಮ ಬರ್ತಾ ಇದ್ದೇನೆ ವಿಡಿಯೋ ಮಾಡು ಅಂತ ಹೇಳ್ತಾ ಇದ್ದಾಳೆ. ಅವಳಿಗೆ ತುಂಬ ಖುಷಿ ಆಯಿತು. ಇದೇ ಫಸ್ಟ್ ಅವಳು ಈ ಥರ ಪ್ಲೇಸಲ್ಲಿ ಬಂದಿದ್ದು. ಇಲ್ಲಿ ಸ್ವಲ್ಪ ನೀರಿರೋದ್ರಿಂದ ಇಲ್ಲಿ ಆಟ ಆಡ್ತಾನೆ ಸ್ವಲ್ಪ ಹೊತ್ತು ಅಂತ ಆಟ ಆಡ್ತಿದ್ದಾಳೆ. ರಿಟರ್ನ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇದು ಇವತ್ತಿನ ಮಿನಿ ಬ್ಲಾಗ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.